ಸಂಗೀತ ಕೇಳಿ ಸಂಭ್ರಮ ಪಡುತ್ತಿರುವ ನಾಡು ವಸಂತ ಮಾಸದಿ ಹೊಸ ಅರುಷದಿ ಸರಸವ ನಾಡುವ ನಾವು ಬಾರೇ ರೂಪಸಿ ಲಲಲಲ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ ಅರುಷದಿ ಸರಸವ ನಾಡುವ ನಾವು ಬಾರೇ ರೂಪಸಿ ಲಲಲಲ ದೂರ ದೂರ ಇನ್ನೇಕೆ ಸನಿಹ ಬಾರೇ ನನಗೆ ದೂರ ಇನ್ನೇಕೆ ಸನಿಹ ಬಾರೆ ನನಗೆ ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿಹುದು ಸುಖ ಶಾಂತಿ ಆಡಿ ಕುಣಿಯುವ ಬಾ ಸೇರಿನಲ್ಲಿಯುವ ಬಾ ಲಲಲಲ ಬಾರೆ ಬಾ ಗೆಳತಿ ಪ್ರೇಮದ ಒಡತಿ ಲಲಲಲ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಹರುಷದಿ ಸರಸವ ನಾಡುವ ನಾವು ಬಾರೆ ರೂಪಸಿ ಲಲಲಲ ಕೋಗಿಲೆಯ ಗಾನ ನಡೆಯ ನವಿಲಿನ ನರ್ತನ ನುಡಿಯ ಕೋಗಿಲೆಯ ಗಾನ
ನಡೆಯನವಿಲ್ಲಿನ ನರ್ತನ. ಇನ್ನು ಚಿಂತೆ ನಿನಗೇಕೆ, ತೀರಿಸುವೆ ಬಾ ನಿನ್ನ ಬಯಕೆ. ಬಾರೆ ಬಾ ಗೆಳತಿ, ಪ್ರೇಮದ ಒಡತಿ. ಲಲಲಲ ಬಾರೆ ಬಾ ಗೆಳತಿ, ಪ್ರೇಮದ ಒಡತಿ. ಲಲಲಲ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ. ಬಾರೆ ಪ್ರೇಯಸಿ, ಅರುಷದಿ ಸರಸವ ನಾಡುವ ನಾವು. ಬಾರೆ ರೂಪಸಿ, ಲಲಲಲ ಬಾರೆ ಪ್ರೇಯಸಿ. ಲಲಲಲ ಬಾರೆ ರೂಪಸಿ. ಪ್ರಿಯಾ, ಉತ್ತರ. ದೂರ ದೂರ ಇನ್ನೇಕೆ, ಸನಿಹಕ್ಕೆ ಬಾ ಪ್ರಿಯತಮನೇ. ಪ್ರಿಯಾ, ದೂರ ದೂರ ಇನ್ನೇಕೆ, ಸನಿಹಕ್ಕೆ ಬಾ ಪ್ರಿಯತಮನೇ. ಹಾಡಿ ಕುಣಿಯುವ ಬಾ, ಸೇರಿ ನಲಿಯುವ ಬಾ. ಹಾಡಿ ಕುಣಿಯುವ ಬಾ, ಸೇರಿ ನಲಿಯುವ ಬಾ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ. ಬಾರ ಪ್ರಿಯತಮ, ಹರುಷದಿ ಸರಸವ ನಾಡುವ ನಾವು. ಬಾರ ಪ್ರಿಯತಮ, ಬಾರ ಪ್ರಿಯತಮ, ಬಾರ ಪ್ರಿಯತಮ. ಸ್ವಾಮಿ, ಉತ್ತರ. ನನ್ನ ಹೃದಯಾದ ದೇವರ ದರ್ಶನಕ್ಕಾಗಿ 4 ದಿನದಿಂದಲೂ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು ಸ್ವಾಮಿ. ಸುಂದರಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ನನ್ನ ಸರ್ವಸ್ವವನ್ನು ಅರ್ಪಿಸಿರುವನು ಅಂದ ಮೇಲೆ ಇನ್ನು ನನ್ನದಾಗಿ ಅದೇನು ತಾನೇ ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ. ಅಬ್ಬಬ್ಬಾ, ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ? ಆಹಾ. ಪುನಃ ಕೊಡುವ ಅಗತ್ಯವಿದೆಯೇನು? ಅದನ್ನು ನಾನು ಬಲ್ಲೆನು ಪ್ರೇಯಸಿ. ಆದರೆ ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಸವಿಯಬೇಕೆಂಬುದೇ ನನ್ನ ಬಯಕೆ. ಅಲ್ಲಿ ನೋಡು, ವಸಂತದ ಬಳ್ಳಿಯು ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವು. ಆಹಾ, ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಈ ಪ್ರಕೃತಿಯನ್ನು ನಲಿಸುವು. ಅಬ್ಬಬ್ಬಾ, ಸರ್ವ ಸಾಕ್ಷಿ ಸೂರ್ಯ ದೇವನು ದಿನ ದಿನವೂ ತನ್ನ ಹೊಸ ಹೊಸ ಪ್ರತಿಭೆಯಿಂದ ಈ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ, ವಿರಹ ಮತ್ತು ಸಮ್ಮಿಲನಗಳ ಆಕರ್ಷಣ ವಿಕರ್ಷಣಗಳ ಉಭಯ ಭಾವಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮವನ್ನು ಹೊಸದಾಗಿ ಸವಿಯಬೇಕೆಂಬುದೇ ನನ್ನ ಬಯಕೆ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವನಿ. ಅದರಲ್ಲಿಯೂ ಪ್ರೇಮದ ವಿಚಾರದಲ್ಲಿ ನೀವು ಮಹಾಪಂಡಿತರಲ್ಲವೇ? ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಪ್ರಾಣೇಶ್ವರ, ನಾನೇ ಹೂಗಳಿಂದ ಕಟ್ಟಿತಂದ ಹೂಮಾಲೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನಳಾಗಿ ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿದೆ ಜೀವ.
ಪ್ರಾಣೇಶ್ವರ, ಪ್ರೇಯಸಿ, ಪ್ರಿಯತಮ, ಪ್ರಿಯತಮೆ, ಮನಸೋತೆನೋ ನಲ್ಲಾಯಗಿ ಬಿಡುಮೌನ ಗಾನ ಬಯಸಿರುವೆ ಬಿಡುಮೌನ ಗಾನ ಬಯಸಿರುವೆ ಮನಸೋತೆನೋ ಯಾರು ಮುಡಿಯದ ಬಿಡಿ ನಲ್ಲ ನಿನಗಾಗಿ ಕಾದಿದೆ ಬಲವು ಪ್ರಿಯಾ ಯಾರು ಮುಡಿಯದ ಬಿಡಿ ನಲ್ಲ ನಿನಗಾಗಿ ಕಾದಿದೆ ಬಲವು ಬಿಹು ಮಾಡಿದೆ ವಾಸಲಿಹ ಪ್ರಿಯಾ ಹೊಸ ಲೋಕದ ತೋರುವೆ ನಾನಿನಗೆ. ಸ್ವಾಮಿ ಪ್ರಾಣೇಶ್ವರ, ಪ್ರಾಣೇಶ್ವರಿ, ಸಂತೋಷವೇ? ಸಂತೋಷ. ಆಹಾ, ಆಹಾ, ಮನಸೋತೆನು ನಲ್ಲಾಯಗಿ ಬಿಡುಮೌನ ಗಾನ ಬಯಸಿರುವೆ ಬಿಡುಮೌನ ಗಾನ ಬಯಸಿರುವೆ ಮನಸೋತೆನು ನಲ್ಲ. ಉತ್ತರ. ಸ್ವಾಮಿ ಗಾರವನದಲ್ಲಿ ಸಲಾಪದಿ ನಲಿವಾ ಚೆಲುವಿನ ನದಿಯಲ್ಲಿ ಕಾದಿಹುದು ಬಾ, ಕಾದಿಹುದು ಬಾ ಮಧುವಾಹಿರಲು ಭ್ರಮರ. ಬಾಚಲುವೆ ಪರಾಗದ ಒಲವೇ ಬಾಚಲುವೆ ಪರಾಗದ ಒಲವೇ ಬಾಳಿನ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಬಾಚಲುವೆ ಪರಾಗದ ಒಲವೇ. ತುಡಿ ನೋಟದಲ್ಲಿ ನನ್ನಯ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೆನೆ ತುಡಿ ನೋಟದಲ್ಲಿ ನನ್ನಯ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೆನೆ ತೀರಿಸು ಪಾಲಲನೆ ಹೃದಯದ ತಾಪವ ತೀರಿಸು ಪಾಲಲನೆ ಹೃದಯದ ತಾಪವ ಇನಿಯನ ಮನದಲ್ಲಿ ಅನುದಿನ ನಲಿಯುತ್ತ ಇನಿಯನ ಮನದಲ್ಲಿ ಅನುದಿನ ನಲಿಯುತ್ತ ಬಾಚಲುವೆ ಪರಾಗದ ಒಲವೇ ಬಾಳಿನ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ
ಬಾಳಿನ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮ ರಾಗದ ಒಲವೇ. ಪರಿಮಳ ತುಂಬಿದ ಸುಮಧುರ ಲತೆನ ಭ್ರಮರದ ಬರುವಿಗೆ ಬರುವನೆ ಕಾಣಿಸ ಪರಿಮಳ ತುಂಬಿದ ಸುಮಧುರ ಲತೆನ ಸರಸದಿ ಬೆಳಿಪ ಮೋಹದ ಕವಿಯ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುವ ಪರಾಗದ ಮಧುರ. ಸುಂದರಿ, ಸ್ವಾಮಿ, ದೇವನು ನಿನ್ನ ಪೂಜೆಗೆ ಪ್ರಸನ್ನನಾಗಿ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟರುವನು. ಬಾ, ಕುಳಿತುಕೋ. ಪ್ರಾಣೇಶ್ವರ, ಉತ್ತರ. ಇದೇನು ಸ್ವಾಮಿ ಇಂತಹ ಮುಖಭಂಗಿ? ಉತ್ತರ. ನನ್ನಿಂದೇನಾದರೂ ಅಪರಾಧವಾಯಿತೆ? ಉತ್ತರ. ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ್ದರಿಂದ ನಿನ್ನ ಪ್ರೇಮದ ಆರೋಹಿಣಿಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ? ಪ್ರಾಣೇಶ್ವರ, ಈ 4 ದಿನದಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದಿರಿ. ಈ 1 ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ? ಪ್ರೇಯಸಿ, ಈ ದಿನ ನಾನು ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಧರ್ಮರಾಜೇಂದ್ರನ ಅನುಮತಿಯನ್ನು ಪಡೆಯಲು ಹೊರಟಿರುವನು. ನನ್ನನ್ನು ತಡೆಯಬೇಡ, ನಗೆಮುಖದಿಂದ ನನ್ನನ್ನು ಕಳುಹಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆನು. ಉತ್ತರ. ಆ ದಿನ ತಾಯಿಯ ಉಪಾಯವಿಲ್ಲದೆ ಅಸ್ತ್ರಾಧಾರಣ ಮಾಡಬೇಕಾಗಿತ್ತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಓಹೋ, ಯುದ್ಧಕ್ಕಾಗಿ ಹೊಸ ಬಿಲುಬಾಣವನ್ನು ತಂದಂತಿದೆ. ಆಹಾ, ಇದನ್ನೊಂದು ಸಾರಿ ಆಹಾ, ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುದು ತಂದ ಹೂಗಳನ್ನು ನನ್ನ ಹೆದೆಹೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಹಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಉತ್ತರ. ಪ್ರೇಮದ ಮಾತುಗಳು. ಸಾಕಿರೇನೋ ದಾಸರೋ ಜನನ, ನಾವಲ್ಲಿ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಸಾಕಿ ವಿನೋದ ಸರೋ ಜನನ, ನಾವಲ್ಲಿ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಏಕಾಂಗಿಯಾಗಿ ಕಾಂತೆಯರಿಗೆ ಪೋಗಲ್ ಕದುನಿತಿಗೆ ಏಕಾಂಗಿಯಾಗಿ ಕಾಂತೆಯರಿಗೆ ಪೋಗಲ್ ಕದುನಿತಿಗೆ ಕಾರಣ. ಸಾಕಿ ವಿನೋದ ಸರೋ ಜನನ, ನಾವಲ್ಲಿ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ನೀರಜನೇತ್ರೆ ರೋಗ ಗೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.
ನೇತ್ರೆ ರೋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗಮ ಎಂದಿಗ ನೀ ಹೋಗುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಎಂದಿಗ ನೀ ಹೋಗುವೆ ನೀರಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾರಿಯ ಕೋಪ ತಾಳಿರೆ ರೂಪ ನಾರಿಯ ಕೋಪ ತಾಳಿರೆ ರೂಪ ನಾರಿಯ ಕೋಪ ತಾಳಿರೆ ರೂಪ ನಾರಿಯ ಕೋಪ ತಾಳಿರೆ ರೂಪ ಸಂಗ್ರಾಮದೊಳೆಂದ ಚಾತುರ್ಯ ತೋರಿ ಸಂಗ್ರಾಮದೊಳೆಂದ ಚಾತುರ್ಯ ತೋರಿ ವೀರಸತಿ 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 ಎಂದೀಗ ನಾಶುವಿಕೆ ಸಾಕಿ ವಿನೋದ ಸರೋಜನ ನಾವೆಲ್ಲಿದೆ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ಇದು ಪರಿಹಾಸ್ಯದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರಿರುವರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯ ಪ್ರಿಯೆ ಗಾನಮಯಿ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರ ಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಸಂತೋಷ ಚಿತ್ತಳಾಗಿ ನನ್ನನ್ನು ಕಳುಹಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ತಾನೇ? ದುಃಖಿಸುವುದಿಲ್ಲ ಸ್ವಾಮಿ. ಉತ್ತರ. ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರದ ಪತ್ನಿಯು ವೀರಾಂಗಣಿ ಎನಿಸಿಕೊಳ್ಳಬಲ್ಲಳಿ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆ ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನಿಯಾಗಿ ನಿರ್ವಹಿಸುವಳು. ಉತ್ತರ. ನಾಟ್ಯ ಮಯೂರಿ ವಯ್ಯಾರಿ ಕುಮಾರಿ ಕೋಮಲ ಚಂಚಲೆ ಚಂದ್ರ ಚಕೋರಿ ನಾಟ್ಯ ಮಯೂರಿ ವಯ್ಯಾರಿ ಕುಮಾರಿ ಕೋಮಲ ಚಂಚಲೆ ಚಂದ್ರ ಚಕೋರಿ ರತಿಯೇ ದರಗಿಳಿದಂತೆ ನಾಟ್ಯ ಸರಸ್ವತಿಯಂತೆ ರತಿಯೇ ದರಗಿಳಿದಂತೆ ನಾಟ್ಯ ಸರಸ್ವತಿಯಂತೆ ಆಡುವ ನಿನ್ನನು ಗಂಡೆನು ಸೋತೆನು ಆಡುವ ನಿನ್ನನು ಗಂಡೆನು ಸೋತೆನು ಜನ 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 ನಾದವೋ ನಿನ್ನೆ ಹೆಜ್ಜೆಗಳ ಗೆಜ್ಜೆಯಲ್ಲಿ ಒಮ್ಮುತ್ತಿರುವಂತೆ ಕಾಣ ಕಾಣದಲ್ಲಿ ಜೊತೆ ಸೇರಿ ನಲಿವಾತೆ ಜನ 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 ನಾದವೋ ಗಾನಸು ಬೇಣಿ ಕಲಾವಾಣಿ ರಮಣಿ ಕೋಕಿಲ ವಾಣಿ ಮನೋನ್ಮಣಿ ಗಾನಸು ಬೇಣಿ ಕಲಾವಾಣಿ ರಮಣಿ ಕೋಕಿಲ ವಾಣಿ ಮನೋನ್ಮಣಿ ನಿನ್ನೆ ಅಂದಕ್ಕೆ ಸೋತೆ ನಿನ್ನೆ ಪ್ರೇಮದಿ ಬೆರೆತೆ ಅಂದಕ್ಕೆ ಸೋತೆ ನಿನ್ನಿ ಪ್ರೇಮದಿ ಬೇರೆತೆ ಕೋಮಲ ಚಂಚಲ ಚಂದ್ರ ಚಕೋರಿಯ ಕೋಮಲ ಚಂಚಲ ಚಂದ್ರ ಚಕೋರಿಯ ಜಾಣ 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 ಕಾದವೋ ನಿನ್ನೆ
ಕಲಿ ಜೊತೆ ಸೇರಿ ನಲಿವಾತೆ ಜನ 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 ನಾದವೋ. ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣ ಪುತ್ತಳಿಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯೆ. ಆರ್ಯವರ್ತದಲ್ಲಿ ನೀನು ನಾರೀರತ್ನಳು, ನೀನು ಕ್ಷತ್ರಿಯ ರತ್ನ. ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲವೇ? ನಿನಗಾವ ಗೌರವವೂ ಇಲ್ಲವೋ? ಈ ದಿನ ಎಷ್ಟೋ ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖಾವೇಶವನ್ನು ಅಡಗಿಸಿಕೊಂಡು ಸಾಹಸಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾವ ಗೌರವವೂ ಇಲ್ಲವೋ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮಿಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸಿದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲ ತಾನೇ? ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರು ನನ್ನ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸಿದೆ. ಉತ್ತರೆಯು ವೀರಸತಿ, ಪತಿಯ ಆಜ್ಞೆಯೇ ಒಳಗೆ ದೇವರ ಆಜ್ಞೆ ಅಂತಲ್ಲವೇ? ಉತ್ತರ ಗೆಳತಿ ಪ್ರಿಯತಮೆ ಬಾರನೆ, ಗೆಳತಿ ಪ್ರಿಯತಮೆ ಬಾರನೆ, ಏನೋ ಉಲ್ಲಾಸ ಏನೋ ಸಂತೋಷ, ಏನೋ ಉಲ್ಲಾಸ ಏನೋ ಸಂತೋಷ, ಪೇಳಲ್ ಅಸದಳ ಪೇಳಲ್ ಅಸದಳ. ಮಾಮರ ಕೋಗಿಲೆ ಕೂಗುವ ಸಮಯ, ಹೃದಯದ ಕೋಗಿಲೆ ಇಂಚರಗೈಯೇ, ಮಾಮರ ಕೋಗಿಲೆ ಕೂಗುವ ಸಮಯ, ಹೃದಯದ ಕೋಗಿಲೆ ಇಂಚರಗೈಯೇ, ಹೃದಯದ ಭಾವನೆ ಮಧುರ ಮಧುರ, ಹೃದಯದ ಭಾವನೆ ಮಧುರ ಮಧುರ, ಗೆಳತಿ ಪ್ರಿಯತಮೆ ಬಾರನೆ, ಏನೋ ಉಲ್ಲಾಸ ಏನೋ ಸಂತೋಷ, ಏನೋ ಉಲ್ಲಾಸ ಏನೋ ಸಂತೋಷ, ಪೇಳಲ್ ಅಸದಳ ಪೇಳಲ್ ಅಸದಳ. ಗಗನದ ಚಂದ್ರಮ ಧರೆಗಿಳಿದಂತೆ ಹೃದಯದ ಚಂದ್ರಮ ತಾವುತ್ತಿಹರಿ, ಹೃದಯದ ಚಂದ್ರಮ ತಾವುತ್ತಿಹರಿ, ಪ್ರೇಮ ನಿನಾದಕ್ಕೆ ನಾಮನ ಜೋದೆ, ಪ್ರೇಮ ನಿನಾದಕ್ಕೆ ನಾಮನ ಜೋದೆ. ಸ್ವಾಮಿ ಉತ್ತರ ಪ್ರೀತಮ ಪ್ರಿಯತಮೆ, ಇನಿಯ ಸನಿಹಗೆ ಬಾರೆಯ, ಇನಿಯ ಸನಿಹಗೆ ಬಾರೆಯ, ಏನೋ ಸಂತೋಷ ಏನೋ ಉಲ್ಲಾಸ, ಏನೋ ಸಂತೋಷ ಏನೋ ಉಲ್ಲಾಸ, ಪೇಳಲ್ ಅಜದಳ ಪೇಳಲ್ ಅಜದಳ. ಉತ್ತರ ಪ್ರಿಯ, ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಪದ್ಮಭೂಷಿತನಾಗಿ ರಣರಂಗದಲ್ಲಿ ಬೆಳಗುವನು. ಇಂದು ನನಗೆ ಅಪಜಯವಿಲ್ಲ, ನಡೆ ಹೋಗೋಣ. ಹಾಗೆ ಆಗಲಿ ಪ್ರಿಯ.
ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ವೀರರನ್ನು ಒಂದು ಸಾರಿ ನೋಡುವೆನು. ದುರ್ಯೋಧನ ಹಿತಕಾಂಕ್ಷಿಗಳಿಂದ ತಮ್ಮ ಪ್ರಾಣವನ್ನು ತೃಣಪ್ರಾಯವೆಂದು ಪರಿಗಣಿಸಿ ಈ ಕುರುಕ್ಷೇತ್ರ ರಣಭೂಮಿಯಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರರನ್ನು ಒಂದು ಸಾರಿ ತೋರಿಸು ದೇವ. ಅರ್ಜುನ, ನಿನ್ ನಿಶ್ಚಯ ಅಂತಾಗಲಿ, ಅಲ್ಲಿ ನೋಡು. ವಿಜಯ ಜವದೊಳಿಕಿತೈ ಮೆರವಿ ರಣಭೂಮಿಯ ಬರಿಯ ವಿಜಯ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾರಥಿಕ ಬಹುಪದಾತಿ ಪರಿವೃತ ಮಹಾರಥಿಕ ಬಹುಪದಾತಿ ಪರಿವೃತ ಮಹೋಗ್ರಾರಿ ಭಟ ಸಮಾಕ್ರಾಂತ ವಿಜಯ ಜವದೊಳಿಕಿತೈ ಮೆರವಿ ರಣಭುವಿಯ ಬರಿಯ ವಿಜಯ. ಅಹಿತ ನಿವಹಯುತ ಕುರುಗ ಗಜ ಸಹಿತ ವಿಭವ ಕಲಿತ ಮುದಿತ. ಅಹಿತ ನಿವಹಯುತ ಕುರುಗ ಗಜ ಸಹಿತ ವಿಭವ ಕಲಿತ ಮುದಿತ. ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ. ನೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದೊಳಿಕಿತೈ ಮೆರವಿ ರಣಭೂಮಿಯ ಬರಿಯ ವಿಜಯ. ರಣಭೂಮಿಯ ಬರಿಯ ವಿಜಯ. ರಣಭೂಮಿಯ ಬರಿಯ ವಿಜಯ. ಅರ್ಜುನ, ಪರಮಾತ್ಮ, ಅತ್ತ ನೋಡು. ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ತನ್ನ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವತಗಳಲ್ಲಿ ಕುಳಿತಿರುವವರೇ ಕೌರವರ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ದ್ರೋಣನು ಧನುರ್ಧಾರಿಯಾಗಿ ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕರ ದಾರಿಯಾಗಿ ಗಂಭೀರ ಮುದ್ರೆಯಿಂದ ಇತ್ತ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಅತ್ತ ನೋಡು ಪಾರ್ಥ, ಸುವರ್ಣಮಯವಾದ ಅಷ್ಟಾಶ ಶೋಭಿತ ರಥದಲ್ಲಿ ಶ್ವೇತಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಹೇಗೆ ಬೆಳಗುತ್ತಿರುವುದು ನೋಡು ಪಾರ್ಥ. ಅವನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮಂ ಕುರು ಪಿತಾಮಹಂ. ಇದೋ ಈ ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಶರೀರದಲ್ಲಿ ಸ್ಮರಣೆ ತಪ್ಪಿತು. ನನ್ನ ಜೀವನದಲ್ಲಿ ಇದು ಎಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೇನಾದರೆ ಇದು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಮಿತ್ರ ಅರ್ಜುನ, ಏಕೆ ವಿಚಲಿತನಾಗಿರುವೆ?
ಪರಮಾತ್ಮ, ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ ಗುರು ಬಾಂಧವರ ಶಿರಛೇದಿಸೆನ. ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ. ಗುರು ಬಾಂಧವರ ಶಿರಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಮದೀನ ನಾನದೆ ಪಥವ ತೋರಿಸೋ ದೇವ, ಮತಿಹೀನ ನಾನದೆ ಪಥವ ತೋರಿಸೋ ದೇವ. ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ ಕೃಷ್ಣ, ಸಮರದಿ ಸೆಳೆಸಾಡೆನ, ಸೆಳೆಸಾಡೆನ, ಸೆಳೆಸಾಡೆನ. ಪರಮಾತ್ಮ, ಏನು ಹೇಳಲಿ ಪರಮಾತ್ಮ, ಅಂಗ ಪ್ರತ್ಯಾಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದ ಕಂಪನವು ರೋಮಾಂಚನವಾಗಿ ನಾಲಿಗೆ ಒಣಗುತ್ತಿರುವುದು. ನನ್ನ ಕೈಗಳಿಂದ ಗಾಂಡೀವವು ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಪರಮಾತ್ಮ, ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲಿ ಅದೆಷ್ಟು ಜನ ತಮ್ಮ ಪ್ರಾಣವನ್ನು ತ್ಯಜಿಸಿ ಭರತ ವಂಶದ ಪವಿತ್ರ ರಕ್ತವನ್ನು ಹರಿಸಿರುವರೋ? ರಾಜ್ಯದ ಮೇಲಿನ ಆಸೆಗಾಗಿ ಇವರನ್ನು ವಧಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮದ ಪದವಿಗಾಗಿ ಜ್ಞಾತಿ ವಧೆಗೆ, ಗುರಿ ಹಿಂಸೆಗೆ ಕೈ ಹಾಕಲಾರೆ. ರಥವನ್ನು ಹಿಂದಿರುಗಿಸು ಮಿತ್ರ, ನನಗೆ ಯುದ್ಧವೂ ಬೇಡ. ಅರ್ಜುನ, ಇದೇನು ಈ ವಿಷಮಾವಸಾರದಲ್ಲಿ ಇಂತಹ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಜನ್ಮಿಸಿ ಅನಾರ್ಯರಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶನೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಗೆ ಗುರಿಯಾಗಬೇಡ. ಈ ನಿನ್ನ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮರು ನನ್ನ ಪೂಜ್ಯ ಪಿತಾಮಹರು, ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜ್ಯಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡಲಾರೆ. ಗುರುವದೆಯಿಂದ ಲಭಿಸುತ್ತಿರುವ ಸಂಪತ್ತಿನಿಂತಲೂ ಭಿಕ್ಷಾವೃತ್ತಿಯೇ ಲೇಸು. ಬಂಧು ಬಾಂಧವರನ್ನು ಕೊಂದು ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನವದೆಯು ನನಗೆ ಸಮ್ಮತವಲ್ಲ ದೇವ. ಅರ್ಜುನ, ಯಾರು ಯಾರನ್ನು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮನುಷ್ಯನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು.
ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನೀನಾ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಹ ಶೈತ್ಯಾಧಿಕ್ಯದಿಂದ ಸರ್ವಾಂಗಗಳು ನಿಶ್ಚೇಷಿತವಾಗುವುದು. ಪರಮಾತ್ಮ, ನಾನು ಹೇಳಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು ಪರಮಾತ್ಮ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೋ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮವು ಅನರ್ಥಕಾರಿ. ನೆನಪಿರಲಿ ಪಾರ್ಥ, ಇದು ಧರ್ಮಯುದ್ಧ. ನೀನು ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಶತ್ರುಗಳು ಹೇಡಿ ಎನ್ನುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದ್ದರಿಂದ ನಿನ್ನ ಈ ಮನೋವಿಕಾರವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಧರ್ಮವು ಪೌರುಷದ ರಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ, ಸರ್ವರ ನಿಂದನೆಗೂ ಸರ್ವರಿಂದ ವಂಚಿತನೂ. ಆದ್ದರಿಂದ ನೀನು ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟವಾದ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲವನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಆದ್ದರಿಂದ ಅಸ್ತ್ರಗಳನ್ನು ಧರಿಸಿ ಕರ್ಮಯೋಗಿ ಎನಿಸಿ ಇಹದಲ್ಲಿ ಕೀರ್ತಿಯನ್ನು, ಪರರಲ್ಲಿ ಸ್ವರ್ಗವನ್ನು ಪಡೆ ಪಾರ್ಥ. ಪರಮಾತ್ಮ, ಈ ನಿನ್ನ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನನ್ನ ನಿರ್ದಿಷ್ಟವಾದ ಕರ್ಮವೇನು? ಅರ್ಜುನ, ನಾವಿಬ್ಬರೂ ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಯಾತ್ಮನು, ಪಂಚಭೂತಗಳಿಗೆ ಒಡೆಯನೂ ಆಗಿರುವೆನು. ಯಾವಾಗ ಧರ್ಮದ ಪತನವಾಗಿ ಅಧರ್ಮ ಉದ್ಧಾರವಾಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಮುಖ್ಯ ಉದ್ದೇಶಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಪಾರ್ಥ, ಅರ್ಜುನ, ಪರಮಾತ್ಮ, ಬಿಡು ಚಿಂತೆ ನಿನಗೇಕೆ ನಡೆ ಪಾರ್ಥನೆ, ನಾನು ಕೊನೆಗಾಣಿಸುವೆ ಚಿಂತೆಯ. ಬಿಡು ಚಿಂತೆ ನಿನಗೇಕೆ ನಡೆ ಪಾರ್ಥನೆ, ನಾನು ಕೊನೆಗಾಣಿಸುವೆ ಚಿಂತೆಯ. ಸಕಲ ಚರಾಚರ ವಸ್ತುಗಳಿಗೆ ನಾನು, ಅರ್ಜುನ, ಪರಮಾತ್ಮ, ಸಕಲ ಚರಾಚರ ವಸ್ತುಗಳಿಗೆ ನಾನು ಮೋಕ್ಷವ ಕರುಣಿಸಲು ಅವತರಿಸಿರುವೆನು. ಅರ್ಜುನ, ಮೋಕ್ಷವ ಕರುಣಿಸಲು ಅವತರಿಸಿರುವೆನು. ಬಿಡು ಚಿಂತೆ ನಿನಗೇಕೆ ನಡೆ ಪಾರ್ಥನೆ, ನಾನು ಕೊನೆಗಾಣಿಸುವೆ ಚಿಂತೆಯ. ಜಗದಲ್ಲಿ ನಡೆಯುವ ಪ್ರಳಯಗಳಿಗೆ ನಾನು, ಜಗದಲ್ಲಿ ನಡೆಯುವ ಪ್ರಳಯಗಳಿಗೆ ನಾನು ಉದಯ ವಿನಾಶಕ್ಕೆ ಕಾರಣನೈ ನಾನು. ಉದಯ ವಿನಾಶಕ್ಕೆ ಕಾರಣನೈ ನಾನು. ಬಿಡು ಚಿಂತೆ ನಿನಗೇಕೆ ನಡೆ ಪಾರ್ಥನೆ, ನಾನು ಕೊನೆಗಾಣಿಸುವೆ ಚಿಂತೆಯ. ಅರ್ಜುನ, ನಾನು ಮಾಯಾರೂಪಿಯು. ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನೇ ದಾರುಣೆ ಮಾಡುವೆನು. ಜಲರೂಪಗಳಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವಜಗತ್ತನ್ನೇ ವ್ಯಾಪಿಸುವೆನು. ಮನಸ್ಸು, ಬುದ್ಧಿ, ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪಗಳಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು.
ಸರ್ವಶ್ರೇಷ್ಠನು ಸರ್ವಂತರ್ಯಾಮಿಯಾದ ನಾನು ಪರಾಪರ ವಸ್ತುವೂ ನಾನು. ಬಹುರೂಪಾಕಾತ್ಮಕವಾದ ಪ್ರಭವ ಪ್ರವಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವಜಗತ್ತು ನನ್ನಲ್ಲಿ ಪ್ರೋತವಾಗಿದೆ. ನಾನು ನೀರಿನಲ್ಲಿ ರಸಾತ್ಮನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರವೂ ನಾನು, ಮನುಷ್ಯನ ಪೌರುಷವೂ ನನ್ನದು. ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ವೇದಗಳಲ್ಲಿ ಸಾಮುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವೂ ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸು, ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ಅರ್ಜುನ, ಕರಾಳ ಕಾಲ ಸ್ವರೂಪನಾದ ನಾನು ಈ ಕುರುಕ್ಷೇತ್ರ ಈ ಕುರುಕ್ಷೇತ್ರ ಯುದ್ಧದಲ್ಲಿ ನೆಲೆಸಿರುವ ಸಮಸ್ತ ಸೈನ್ಯದವರ ಪ್ರಾಣಗಳನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗಿರು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ. ಈಗ ನನ್ನ ವಿಶ್ವರೂಪ ದರ್ಶನ ಮಾಡು. ಆಗಬಹುದು ಪರಮಾತ್ಮ. ಬಾಂಧವ ದಶನಾಮದರ ನಮಸ್ತೆ ನಾರಾಯಣ. ನರನಾಥ ಭುವನ ವಿಹಾರಿ, ನರನಾಥ ಭುವನ ವಿಹಾರಿ, ಈ ದಿವ್ಯ ರೂಪವ ಕಂಡೆ ಶೌರ್ಯ ನರನಾಥ ಭುವನ ವಿಹಾರಿ. ನೋಡಲು ಬಯದ ಈ ವಿಶ್ವರೂಪ, ನೋಡಲು ಬಯದ ಈ ವಿಶ್ವರೂಪ, ದಯವೇ ಧರಿಸಿದ ಅಂತರಂಗ, ನೋಡಲು ಬಯದ ಈ ವಿಶ್ವರೂಪ, ದಯವೇ ಧರಿಸಿದ ಅಂತರಂಗ, ಜೋಡಿಸಿ ಕರವ ಬೇಡುವೆ ಮಾಧವ, ಜೋಡಿಸಿ ಕರವ ಬೇಡುವೆ ಮಾಧವ, ಧಾರಣ ಮಾಡೈ ದಾನವ ಮಂದನ, ದಾನವ ಮಾಡೈ ದಾನವ ಮಂದ, ನರನಾಥ ಭುವನ ವಿಹಾರಿ, ಈ ದಿವ್ಯ ರೂಪವ ಕಂಡೆ ಶೌರ್ಯ ನರನಾಥ ಭುವನ ವಿಹಾರಿ. ಶಂಖ ಚಕ್ರ ಗದಾಧಾರಿ, ಆದಿಕೇಶವತಾರಿ, ನಮಸ್ತೆ ಆಹಾ, ಎಂತ ಭಯಾನಕವಾದ ದೃಶ್ಯವಿದು. ಮಾನವನಾದ ನನ್ನ ಚಕ್ಷುಗಳಿಂದ ನೋಡಲಾರನು. ದೇವಾ, ನನಗೆ ಭಯವಾಗುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವವು, ಮಾತನಾಡಲು ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಘೋರ ರೂಪವನ್ನು ನಿವಾರಣೆ ಮಾಡು. ಭಕ್ತರ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ಲೀಲೆಯನ್ನು ಆಡಿಸುವ ನಿನ್ನ ಈ ಸುಮಧುರ ಮಂದಹಾಸವನ್ನು ತೋರಿಸು ದೇವಾ.
ಭಯವನ್ನು ಬಿಡುವ ಪ್ರಾಣಸಕ್ಕ. ಗದಾಚಕ್ರ ಶೋಭಿತನಾದ ನನ್ನ ಮೊದಲಿನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರ ರಕ್ತಪಳಯದಲ್ಲಿ ನಿನ್ನ ಶೌರ್ಯಕ್ಕೆ ಕುಂದುಂಟಾಗದಂತೆ ನಿನಗೆ ಕೀರ್ತಿಯನ್ನು ಕೊಡಲು ಸದಾ ನಿನ್ನ ಸಹಾಯಕನಾಗಿ ನಿಂತಿರುವೆನು. ಪರಮಾತ್ಮ, ನನ್ನ ಮನಸ್ಸಿನ ಸಂಶಯವು ನಿವೃತ್ತಿಯಾಯಿತು. ಇದೋ ನಿನ್ನ ಆಜ್ಞೆಯಂತೆ ಗಾಂಡೀವವನ್ನು ಧರಿಸಿ ಯುದ್ಧಕ್ಕೆ ಸಿದ್ಧನಾಗಿರುವೆನು. ಅರ್ಜುನ, ಇದು ನಿನ್ನ ಅದೃಷ್ಟ ಪರೀಕ್ಷೆ. ಅತ್ತನ್ನು ಅಲ್ಲಿ ನೋಡು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಅರ್ಜುನ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಈ ಕುರುಕುಲ ಕಳಂಕ ಸ್ವರೂಪರಿವರು, ಈ ಕುರುಕುಲ ಕಳಂಕ ಸ್ವರೂಪರಿವರು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಗುರುಪಿತ ಮಹರು ದ್ರೋಣ ಕರ್ಣರು ಶಲ್ಯ ಸೈಂಧವ ಅಶ್ವತ್ಥಾಮರು. ಗುರುಪಿತ ಮಹರು ದ್ರೋಣ ಕರ್ಣರು ಶಲ್ಯ ಸೈಂಧವ ಅಶ್ವತ್ಥಾಮರು. ಬೆದರದಲ್ಲಿ ಕದನವ ಮಾಡಿ, ಬೆದರದಲ್ಲಿ ಕದನವ ಮಾಡು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಈ ಕುರುಕುಲ ಕಳಂಕ ಸ್ವರೂಪರಿವರು. ನೋಡಲ್ಲಿ ನೀ, ನೋಡಲ್ಲಿ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಎಡೆ ಪಾರ್ಥ ಮುಂದಕ್ಕೆ ಹೋಗೋಣ. ಆಗಬಹುದು ಪರಮಾತ್ಮ. ಚಿಂತೆಯಿಂದಿ ಪರಿ ಸಹಿಸದು ಮನದಿ, ಚಿಂತೆಯಿಂದಿ ಪರಿ ಸಹಿಸೆನು ಮನದಿ, ಮನದಿ ಇಂದು ಯೂಹವ ರಚಿಸೆ ಆದ್ರೋಣರು. ಇಂದು ಯೂಹವ ರಚಿಸೆ ಆದ್ರೋಣರು. ಚಿಂತೆಯಿಂದಿ ಪರಿ ಸಹಿಸೆನು ಮನದಿ, ಮನದಿ ಹೋಗಿಯೂಹಕ್ಕೆ ಬೇಗನೆ ಗೆಲ್ಲಿದು. ಹೋಗಿಯೂಹಕ್ಕೆ ಬೇಗನೆ ಗೆಲ್ಲಿದು. ನೀಗುವರಾರಿ ಚಿಂತೆಯನು, ನೀಗುವರಾರಿ ಚಿಂತೆಯನು. ಚಿಂತೆಯಿಂದಿ ಪರಿ ಸಹಿಸೆನು ಮನದಿ, ಮನದಿ ಭೀಮಸೇನ, 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮರು ಪರಾಜಿತರಾದರು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದನೆಂದು ಭಾವಿಸಿದ್ದೇನು. ಆದರೆ ಈ ದಿನ ದ್ರೋಣರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ನಿಶ್ಚಯ ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನ ದಂದ್ವಾರಿಯಾಗಿ ನಿಂತಿರುವನು. ಆತನನ್ನು ಜಯಿಸಿ ಯುದ್ಧವನ್ನು ಭೇದಿಸುವುದು ಅಸಾಧ್ಯವಾದ ಮಾತು. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶರಾಗಿ ಹಿಂತಿರುಗಿದೆನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದನು. ಅಗ್ರಜ, ಕೃಷ್ಣಾರ್ಜುನರು ಯುದ್ಧದ ಮತ್ತೊಂದು ಪಾರ್ಶ್ವದಲ್ಲಿ ಸಂಸ್ಥಾಪಕರನ್ನು ಹೋರಾಡುತ್ತಿರುವರು. ಅವರು ಬೇಗ ಬರುವ ಸಂಭವವಿಲ್ಲ.
ಈಗ ಇದಕ್ಕೆ ಉಪಾಯವೇನು ಭೀಮಸೇನ? ಇದಕ್ಕೆ ತಕ್ಕ ಉಪಾಯವನ್ನು ಜಾಗೃತಿಯಾಗಿ ಕಲಿಸಬೇಕು, ಇಲ್ಲವಾದರೆ ನಮಗೆ ಪರಾಜಯ ಖಂಡಿತ. ಇದೆಂತಹ ಮಾತು ದೊಡ್ಡಪ್ಪ? ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವಂತಹ ಆಪತ್ತಾದರೂ ಏನು ದೊಡ್ಡಪ್ಪ? ಕುಮಾರ, ಅಭಿಮನ್ಯು, ಈಗ ನಮಗೆ ಆಪತ್ತೇ ಬಂದೊದಗಿರುವುದು. ಅದೇನೆಂದರೆ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹ ರಕ್ಷಕರಾದ ಕೌರವರ ಸೇನೆಯ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಬಿಡಾಯಿ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡುನಿ ಅಭಯ. ಬಿಡಾಯಿ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡುನಿ ಅಭಯ. ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಚಿರಗಳನ್ನು, ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನು ರಣದೊಳಗೆ ಕೆಣಕಿದರೆ ಕರುಳುಗಳಂಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳಂಬಗೆದಿಡುವೆ. ಬಿಡಾಯಿ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡುನಿ ಅಭಯ. ದೊಡ್ಡಪ್ಪ, ಇದಕ್ಕೋಸ್ಕರವಾಗಿಯೇ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕೋಸ್ಕರವಾಗಿಯೇ ನಾನಿಲ್ಲಿಗೆ ಬಂದದ್ದು. ಪಾಪು ಅಭಿಮಾನಿಯು ಪಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ನೀನಿನ್ನು ಚಿಕ್ಕವನು. ಈ ಕೆಲಸವು ನಿನ್ನಿಂದಾಗತಕ್ಕದಲ್ಲ. ಅಲ್ಲದೆ ನಾವೆಲ್ಲರೂ ಜೀವಿಸಿದ್ದು ಈ ಅಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವಲ್ಲ. ದೊಡ್ಡಪ್ಪ, ಭೋರ್ಗರವ ಸಮುದ್ರವನ್ನೇ ಹುಟ್ಟೊಳಗಿಸಬಲ್ಲೆ, ಸಪ್ತ ಸಾಗರಗಳನ್ನೇ ಈ ನನ್ನ ಕಪಿಮುಷ್ಟಿ ಆಘಾತದಿಂದ ಬಡಿದಂಬಿಸಬಲ್ಲೆ, ಅತಳ ಬಿತಳ ಸುತಳ ಪಾತಾಳ ತಳಾತಾಳ ರಸಾತಳಗಳಿಂದ ಅಲುಗಾಡಿಸಬಲ್ಲೆ. ಹೀಗಿರುವಾಗ ನಾನು ಚಿಕ್ಕವನೆಂದು ನೀವು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣ ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದ್ದಲ್ಲ. ಶಾಸ್ತ್ರ ಛೇದ ಪ್ರಕಾಶದಿಂದ ಅದು ಪ್ರಜ್ಯೋತ್ಮವಾಗಿ ಬೆಳಗುವುದು. ಸಾಹಸ ಪ್ರಭಾವ ಪುಳಕದಿಂದ ಪ್ರಜ್ವಂಬಿತವಾಗಿ ವಿಜೃಂಭಿಸುವುದು. ಅದಾವುದೋ ದಯಮ ದೊರೆ ಸಾಧನೆಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನು ಬೆಳಗಲು ಅವಕಾಶ ಮಾಡಿಕೊಡ ದೊಡ್ಡಪ್ಪ. ನನ್ನನ್ನು ಮಗನಾಗಿ ಪಡೆದ ಆ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸುವಾದ ಸುಭದ್ರಾ ದೇವಿಯು ಆನಂದ ಭಾಷ್ಮಗಳನ್ನು ಸುರಿಸಲಿ. ಯೋಗ್ಯಾನುಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರದ ನಿಯಮ. ಆದರೆ ಮರಣ ಕಂಜಿ ಹಿಡಿದ ಈ ಖಡ್ಗದಿಂದ ಕೇವಲ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುವುದು ಕೂರುವುದಕ್ಕಲ್ಲ. ಈ ನನ್ನ ಖಡ್ಗವಿರುವುದು ರಣಾಂಗಣದಲ್ಲಿ ಹೋರಾಡಿ ಶತ್ರುಗಳ ಸಂಹಾರ ಮಾಡುವುದಕ್ಕೆಂದು ತೋರಿಸುವೆ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ವ್ಯೂಹವನ್ನು ಭೇದಿಸುವ ಉಪಾಯವನ್ನೇ ಕಲಿತಿರುವೆನು. ಈಗ ಅದಕ್ಕೆ ತಕ್ಕ ಉಪಯೋಗವೇ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗನುಮತಿಯನ್ನು ಕೊಡು. ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು ತೋರಿಸುವೆ. ಅಗ್ರಜ, ಅಭಿಮಾನಿ ಅಪ್ಪಣೆಯನ್ನು ನಿರಾಕರಿಸಬೇಡ. ಸುಸಂಧಿವಾಗಿ ಹೊರತಿರುವ ಈ ಸುಗಂಧಿಯನ್ನು ವ್ಯರ್ಥ ಮಾಡುವುದು ಖಚಿತಲ್ಲ. ಅಭಿಮಾನಿಗೆ ಅಪ್ಪಣೆಯನ್ನು ಕೊಡು. ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಬಿಡದೆ ಈತನ ರಕ್ಷಕನಾಗಿರು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನು ಸೇರಲಿ. ಕುಮಾರ, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣಾಚಾರ್ಯರ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಾಗ ಈ ಅಭಿಮನ್ಯುವಿಗೆ ಭಯವೆಲ್ಲಿರುವುದು? ಹೋಗಿ ಬಾ ಕುಮಾರ. ದೊಡ್ಡಪ್ಪ, ಕುಮಾರ, ವೀರ ಧನಂಜಯ ನನ್ನ ತಂದೆಯು ಭಯವೇನೆಂಬುದು ನಾನರಿಯೇ. ಕುಮಾರ, ದೊಡ್ಡಪ್ಪ, ವೀರ ಧನಂಜಯ ನನ್ನ ತಂದೆಯು ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರವ ವ್ಯೂಹವ ಭೇದಿಸಿ ವೀರಾಗ್ನೆಗಳು ನಾನರವೇ. ದೊಡ್ಡಪ್ಪ, ವೀರನ ದ್ರೋಣನ ಚಕ್ರವ ವ್ಯೂಹವ ಭೇದಿಸಿ ವೀರಾಗ್ನೆಗಳು ನಾನರವೇ. ವೀರ ಧನಂಜಯ ನನ್ನ ತಂದೆಯು ಭಯವೇನೆಂಬುದು ನಾನರಿಯೇ. ರುದ್ರನ ನೆಚ್ಚಿಸಿ ಪಾಶುಪದಾದು ಪಡೆದಿರುವ ತನಕ ಹೊರನವೇ. ದೊಡ್ಡಪ್ಪ, ರುದ್ರನ ಮೆಚ್ಚಿಸಿ ಪಾಶುಪದಾದು ಪಡೆದಿರುವ ತನಕ ಹೊರನವೇ. ನಿನ್ನೆ ಸೌರನ
ತನ್ನ ಕುವರದಲ್ಲಿ ಕೌರವ ವೀರರ ಹೃದಯವ ಬೇಡಿಪ ಎಣ್ಣೆಯ ಧನುಷ್ಟಕಾರರವ ದೊಡ್ಡಪ್ಪ ಕೌರವ ವೀರರ ಹೃದಯವ ಬೇಡಿಪ ಎಣ್ಣೆಯ ಧನುಷ್ಟಕಾರರವ ವೈರಿಗಳ ಜಗಳ ನಡುಗುವುದೆಣ್ಣೆಯ ವಿಜಯ ಧ್ವನಿಗಳ ಜಯಕಾರ ದೊಡ್ಡಪ್ಪ ವೈರಿಗಳ ಜಗಳ ನಡುಗುವುದೆಣ್ಣೆಯ ವಿಜಯ ಧ್ವನಿಗಳ ಜಯಕಾರ ವೀರದ ನಂಜಯ ನನ್ನ ತಂದೆಯು ಭಯವೇನೆಂಬುದ ನಾನರಿಯೇ ಭಯವೇನೆಂಬುದ ನಾನರಿಯೇ ಭಯವೇನೆಂಬುದ ನಾನರಿಯೇ ದೊಡ್ಡಪ್ಪ ಸೇರಿಗೆ ಸೇಡು ಕಿತ್ತಿಗೆ ಕಿತ್ತು ನಡ ದೊಡ್ಡಪ್ಪ ಕುಮಾರ ಭೀಮಸೇನ, ಇದು ಎಂತಹ ಅಪಮಾನ! ದುರ್ಯೋಧನನು ವಂಚಿಸಿ ಮರೆಯಾಗಿರುವನು. ಪರಮಾತ್ಮ, ಈ ರಣಭೂಮಿಯಲ್ಲಿ ಆ ದುರ್ಯೋಧನನ್ನು ಎಲ್ಲಿ ಹುಡುಕುವುದು? ಭೀಮಸೇನ, ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಅಳಗಿ ಕುಳಿತಿರುವನು. ಅವನನ್ನು ಕೂಗು, ಹೊರಗೆ ಬರುವನು. ಪರಮಾತ್ಮ, ಅಣ್ಣನ ಮೃದುವಾದ ವಾಕ್ಯದಿಂದ ಕೂಗಿದರೆ ಸಾಧ್ಯವಾಗುವುದಿಲ್ಲ. ನನಗಪ್ಪಣೆಯನ್ನು ಕೊಡು. ಈ ಗದಗಾತದಿಂದ ಆ ಸರೋವರವನ್ನು ಧ್ವಂಸ ಮಾಡಿ ಆ ಕುರುನಿಕರನ್ನು ಎಳೆದರಿವೆನು. ಭೀಮಸೇನ, ನಿನ್ನ ಗದೆಯ ಶೌರ್ಯವು ಈ ಸರೋವರದಲ್ಲಿ ಏನೂ ನಡೆಯದು. ದುರ್ಯೋಧನನು ಅಭಿಮಾನಿಶಾಲಿ. ಅವನನ್ನು ಜರಿದು ಕೂಗಿದರೆ ಖಂಡಿತವಾಗಿಯೂ ಹೊರಕ್ಕೆ ಬರುವನು. ಅದು ಒಪ್ಪದಕ್ಕೆ ಮಾತೆ. ಎಲ್ಲವೆಲ್ಲವೋ ದುರ್ಯೋಧನ, ನಿನ್ನ 11 ಅಕ್ಷರಣಿ ಸೇನವು ನಿರ್ವಂಶವಾಗಿ ನಾಶ ಮಾಡಿದೆನು. ನಿನಗಾಗಿ ಬಂಧು ಮಿತ್ರರು ಪ್ರಾಣ ಬಿಟ್ಟರು. ನೀನು ಮಾತ್ರ ಏಡಿಯಂತೆ ಈ ಸರೋವರದಲ್ಲಿ ಅವಿತುಕೊಂಡಿರುವ ಪದಾರ್ಥ. ಧೈರ್ಯವಿದ್ದರೆ ಎದ್ದು ಹೊರಗೆ ಬಾ. ಕೆಲವೆಲ್ಲವೋ ದಡಿಗ, ವಿರಾಟನ ಅರಮನೆಯ ಭಂಟಗ, ಲಂಡಿಯಂತೆ ವೇಷವನ್ನು ಹಾಕಿಕೊಂಡು ಅಡಿಗೆ ಮನೆಯ ಕಾಯಿ ಪಲ್ಯವನ್ನು ಕತ್ತರಿಸಿದಂತಲ್ಲವೋ ಭ್ರಷ್ಟ. ಯುದ್ಧಕ್ಕೆ ಈ ನನ್ನ ಶರೀರವನ್ನು ಶಾಂತಿಗೊಳಿಸಲು ನೀರಿನಲ್ಲೇ ಕುಳಿತಿದ್ದೇನೆ ವಿನಾ ಏರಿ ಅಂತಲ್ಲ. ನಿಲ್ಲಿಸೋ ನಿನ್ನ ತಲಹಟೆಯನ್ನು. ದುರ್ಯೋಧನ, ನಿನ್ನ ಅಷ್ಟೈಶ್ವರ್ಯ ಶೋಭಿತನಾಗಿ ಮೆರೆಯುತ್ತಿದ್ದ ಕಾಲದಲ್ಲಿ ನೀನು ಯಾವ ಕೃತ್ಯ ಮಾಡಿದರೂ ನಿನಗೆ ಜಯವಾಗಿಯೇ ಪರಿಣಮಿಸಿತ್ತು. ಈಗ ನಿನ್ನ ಬೆಂಬಲವನ್ನೆಲ್ಲ ನೀಗಿಕೊಂಡು ವಿಧವೆಯಂತೆ ಮಾತನಾಡಿ ನಿಜವನ್ನು ಹೇಳಿದರೆ ಯಾರೂ ನಂಬುವುದಿಲ್ಲ. ಧರ್ಮರಾಜ, ನನ್ನ 11 ಅಕ್ಷೋಹಿಣಿ ಸೈನ್ಯವೇ ನಾಶವಾಯಿತು. ವೀರಾದಿ ವೀರರು ಮಡಿದು ಹೋದರು. ನನ್ನ ಪುತ್ರರು ಮಿತ್ರರು ಹಸು ನೋಯಿಗಿದರು. ಇನ್ನು ಕ್ಷಾತ್ರ ಧರ್ಮವನ್ನು ಉದ್ಧರಿಸಲು ನಾನು ಮತ್ತು ಈ ನನ್ನ ಹುಕ್ಕಿನ ಕಥೆ ಮಾತ್ರ ಉಳಿದಿರುವವು. ಸಾಮರ್ಥ್ಯವುಳ್ಳವರು ಒಬ್ಬೊಬ್ಬರಾಗಿಯೇ ಬಂದೆ. ಭೀಮಸೇನ, ದುರ್ಯೋಧನನಿಗೆ ಉತ್ತರ ಕೊಡದೆ ಏಕೆ ಸುಮ್ಮನಿರುವೆ? ಕೃಷ್ಣ, ನೀನು ಯಾರ ಪಕ್ಷವನ್ನು ವಹಿಸಿದೆಯೋ ಅವರಿಗೆ ಜಯವೆಂದು ನಾನು ಮೊದಲೇ ಚೆನ್ನಾಗಿ ಬಲ್ಲೆ. ಆದರೆ ನಮ್ಮ ಕ್ಷಾತ್ರ ತೇಜಸ್ಸು, ದೇಶಾಭಿಮಾನ ಈ 3 ಲೋಕಗಳಲ್ಲಿ ಮೆರೆಯುವಂತೆ ಈ ಪಣವನ್ನು ತೊಟ್ಟೆನು. ಎಲ್ಲವೆಲ್ಲವೋ ಭೀಮ, ಈ ದುರ್ಯೋಧನನನ್ನು ವಧಿಸಿದ್ದೆಯಾದರೆ ಸಮಸ್ತ ಭೂಮಂಡಲದ ನಿನದಾಗುವುದು. ಯುದ್ಧಕ್ಕೆ ಸಿದ್ಧನಾಗು. ಎಲ್ಲವೋ ದುರಾತ್ಮ, ಯುದ್ಧಕ್ಕೆ ಸಿದ್ಧನಾಗು. ಸಿದ್ಧನಾಗು. ತಮ್ಮನೆಂಬ ಅಭಿಮಾನದಿಂದ ನಿನ್ನನ್ನು ಬಿಟ್ಟಿರುವೆನು. ಜೀವ ಉಳಿಸಿಕೋ, ಹೋಗು. ಪರಮಾತ್ಮ, ಭೀಮಸೇನನನ್ನು ರಕ್ಷಿಸು. ಭೀಮಸೇನ, ದುರ್ಯೋಧನನು ಹೇಗೆ ಹೆದೆ ತಟ್ಟಿ ಯುದ್ಧ ಮಾಡುವನೋ ಹಾಗೆ ನೀನು ಯುದ್ಧ ಮಾಡು. ಪರಮಾತ್ಮ, ಈಗ ನೆನಪಿಗೆ ಬಂದಿದ್ದು
ಕಾಲಕ್ಕೆ ಒಡೆಯಬಾರದೆಂಬ ಯುದ್ಧ ನಿಯಮವಿದ್ದರೂ ಭೀಮನು ಅತಿಕ್ರಮಿಸಿದನು. ಹಾ ಹಾ ಈಶ್ವರ, ಸಾಕು. श्री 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 युधिष्ठिर महाराज की युधिष्ठिर महाराज की युधिष्ठिर महाराज की ಅನುಜರೇ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ನಮಗೆ ಸಹಕಾರಿಯಾಗಿ ನಿಂತು ನಮಗೆ ವಿಜಯವನ್ನು ತಂದುಕೊಟ್ಟ ಪರಮಾತ್ಮನನ್ನು ಎಲ್ಲರೂ ಆಧರಿಸೋಣ ಬನ್ನಿರಿ. जय मंगलदायक करिए जय पावनदारि मुरारी जय मंगलदायक करिए जय पावनदारि मुरारी जय मंगलदायक हरिये मंगलवर गुण कीलोना जय मंगलवर गुण शीलोला जय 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 मंगलदायक करिए जय पावनदारि मुरारी जय मंगलदायक हरिये जया जय रमण गोविंद श्री कृष्ण परमात्मन पादारवे गति गोविंद आंजनेय वरद गोविंद श्री गंगम्म ताई कृपा पोष नाटक मंडली की श्री कृष्ण परमात्मा की वंदे